ಹಲೋ, ನಮಸ್ಕಾರ ಸ್ನೇಹಿತರೆ. ಅಮ್ಮನ ಕೈರುಚಿ ಚಾನಲ್ಗೆ ತಮಗೆಲ್ರಿಗೂ ಸುಸ್ವಾಗತ. ಇವತ್ತು ನಾನು ತುಳುನಾಡ ಶೈಲಿಯಲ್ಲಿ ಕಡಲೆ ಸಾರು ಹೇಗೆ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋ ಫುಲ್ ನೋಡಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇವಾಗ ನಾವು ಕಡಲೆ ಸಾರು ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳ ಬಗ್ಗೆ ತಿಳ್ಕೊಳ್ಳೋಣ. ನಾನು 2 ಕಪ್ ಆಗುವಷ್ಟು ಕಡಲೆಯನ್ನು ವಾಶ್ ಮಾಡಿ 8 ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಅದನ್ನ ಕುಕ್ಕರಿಗೆ ಹಾಕಿಬಿಟ್ಟು ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಕರಿಬೇವಿನ ಎಲೆ, ಬೇಕಾಗುವಷ್ಟು ನೀರು ಸೇರಿಸಿ ಕುಕ್ಕರ್ನಲ್ಲಿ 5 ವಿಷಲ್ ಬರಿಸ್ತಾ ಇದ್ದೇನೆ. 5 ವಿಷಲ್ನಲ್ಲಿ ಕಡಲೆ ಚೆನ್ನಾಗಿ ಬೇಯ್ತದೆ ನೋಡಿ, ವಿಷಲ್ ಆಗ್ತಾ ಇದೆ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ, 5 ವಿಷಲ್ ಆಗಿದೆ. ಇವಾಗ ಕಡಲೆ ಚೆನ್ನಾಗಿ ಬೆಂದಿದೆ, ತೋರಿಸ್ತೀನಿ ಇವಾಗ ನಾನು ನೋಡಿ. ಇವಾಗ ಕಡಲೆ ಚೆನ್ನಾಗಿ ಬೆಂದಿದೆ, ಹುಡಿ ಆಗ್ತಾ ಇದೆ ನೋಡಿ. ಈ ರೀತಿ ಬೇಯಬೇಕು. ಈಗ ನಾವು ಮಸಾಲೆ ರುಬ್ಬುವುದಕ್ಕೆ ಒಂದು ಸಣ್ಣ ಈರುಳ್ಳಿ, ಬೆಳ್ಳುಳ್ಳಿ 2 ಎಸಳು, ಮೆಂತ್ಯಕಾಳು 1/2 ಸ್ಪೂನ್, ಕಾಳುಮೆಣಸಿನ ಪುಡಿ 1/2 ಸ್ಪೂನ್, ಪಲಾವ್ ಎಲೆ 1, ಜೀರಿಗೆ 1 ಸ್ಪೂನ್, ಕೊತ್ತಂಬರಿ ಬೀಜ 1, ಅರಶಿನ 1/2 ಸ್ಪೂನ್, ಅಮಚೂರು ಪೌಡ್ರ್ 3, ಕೆಂಪು ಮೆಣಸು 9-10. ಇದನ್ನೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿಟ್ಕೊಳ್ಬೇಕು ನೋಡಿ. ಇವಾಗ ಮಸಾಲೆ ರೆಡಿ ಆಗಿದೆ. ಈಗ ನಾವು ಗ್ರೇವಿಗೆ ಕರಿಬೇವಿನ ಎಲೆ ಸ್ವಲ್ಪ, ಟೊಮೆಟೊ 1, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಈರುಳ್ಳಿ 1, ಶುಂಠಿ 1/2 ಇಂಚು, ಬೆಳ್ಳುಳ್ಳಿ 4 ಎಸಳು, ಕಾಯಿಮೆಣಸು 2, ಎಣ್ಣೆ 4 ಸ್ಪೂನು. ಇವಾಗ ಒಂದು ಪಾತ್ರೆಗೆ 4 ಸ್ಪೂನ್ ಎಣ್ಣೆ ಆ್ಯಡ್ ಮಾಡ್ತಾ ಇದ್ದೇನೆ. ಇವಾಗ ಅದಕ್ಕೆ ಸಾಸಿವೆ 1/2 ಸ್ಪೂನ್ ಸಾಸಿವೆ ಹಾಕಿ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೇನೆ, ಬೆಳ್ಳುಳ್ಳಿ ಹಾಗೂ ಒಂದು ಚಿಕ್ಕ ತುಂಡು ಶುಂಠಿ. ಈಗ ಅದಕ್ಕೆ ಈರುಳ್ಳಿ ಮತ್ತು ಕಾಯಿಮೆಣಸು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕದು. ನಾವು ಉಪ್ಪು ಕಡಲೆಗಾಗ ಸೇರಿಸ್ತೀವಿ, ಅಲ್ಲಿ ಸೇರಿಸಲಿಲ್ಲ ಅಂದರೆ ಇವಾಗ ಈರುಳ್ಳಿ ಜೊತೆ ಇಲ್ಲಿ ಸೇರಿಸಬೇಕು ನಾವು. ಈಗ ಈರುಳ್ಳಿ ಫ್ರೈ ಆದಾಗ ಟೊಮೆಟೊ ಆ್ಯಡ್ ಮಾಡಿ ಎಣ್ಣೆಯಲ್ಲಿ ಸ್ವಲ್ಪ ಅದನ್ನು ಬೇಯಿಸಬೇಕು, ಎಣ್ಣೆಯಲ್ಲೇ ಬೇಯಬೇಕದು. ಇವಾಗ ನಾವು ಆಗಲೇ ಬೇಯಿಸಿಟ್ಕೊಂಡ ಕಡಲೆ ಸೇರಿಸಿ ಅದಕ್ಕೆ ರುಬ್ಬಿಟ್ಟ ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಕುದಿ ಬರೆಸಿ ಒಂದು ಚಿಕ್ಕ ಪೀಸ್ ಬೆಲ್ಲ ಹಾಕಬೇಕು ಇವಾಗ ನಾವಿಲ್ಲಿ ನೋಡಿ. ಕಡಲೆ ಸಾರು ಇವಾಗ ರೆಡಿ ಆಗ್ತಾ ಬಂದಿದೆ. ಈಗ ನಾವು ಸಣ್ಣ ಸಣ್ಣಗೆ ಹೆಚ್ಚಿಟ್ಟ ಶುಂಠಿಯನ್ನು ಸೇರಿಸಬೇಕು. ಆವಾಗಲೇ ನಾನು ಒಗ್ಗರಣೆಗೆ ಸಣ್ಣ ಪೀಸ್ ಹಾಕಿದ್ದೀನಿ, ಅದರಲ್ಲಿ ಉಳಿದ ಪೀಸ್ ಇವಾಗ ಹಾಕ್ತಾ ಇದ್ದೆ ನೋಡಿ. ಇವಾಗ ಕಡಲೆ ಸಾರು ರೆಡಿ ಆಗಿದೆ. ಕೊತ್ತಂಬರಿ ಸೊಪ್ಪು ಸೇರಿಸಿ ಕೊನೆಗೆ ಅನ್ನದ ಜೊತೆ ಪುಟ್ಟು ಜೊತೆ ಸರ್ವ್ ಮಾಡ್ಬೋದಿದ್ದು, ತುಂಬ ಟೇಸ್ಟ್ ಇರುತ್ತೆ. ನೀವು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.